ಮಂಗಳೂರಿನ ನಿವಾಸಿಯವರಾದ ನೀರಜಾಕ್ಷಿಯವರ ಕಿಡ್ನಿ ಸಮಸ್ಯೆಯ ವೈದ್ಯಕೀಯ ಚಿಕಿತ್ಸೆಗೆ ಫ್ರೆಂಡ್ಸ್ ಬಳ್ಳಾಲ್ಪಾಗ್ ಬೆರ್ವೇರು ಕುಡ್ಲಾ ಸಂಘಟನೆ 50,000 ರೂಪಾಯಿ ನೆರವಿನ ಹಸ್ತ ಚಾಚಿದೆ ಎಂದು ಮಂಗಳೂರಿನ ಕುದ್ರೋಳಿ ದೇವಸ್ಥಾನದಲ್ಲಿ ಶಾಸಕ ಡಿ ವೇದವ್ಯಾಸ ಕಾಮತ್ ಅವರು ನೀರಜಾಕ್ಷಿ ಅವರಿಗೆ ಚೆಕ್ ಅನ್ನು ಹಸ್ತಾಂತರಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಕಳೆದ 6 ವರ್ಷಗಳಲ್ಲಿ ಜಾತಿ ಭೇದವಿಲ್ಲದೆ ನೂರಾರು ಕುಟುಂಬಗಳಿಗೆ ದಾನಿಗಳ ನೆರವಿನಿಂದ ಬೃಹತ್ ಮೊತ್ತದ ಆರ್ಥಿಕ ನೆರವು ನೀಡುವ ಮೂಲಕ ಫ್ರೆಂಡ್ಸ್ ಬಳ್ಳಾಲ್ಪಾಗ್ ಬಿರ್ವಿರ್ ಕುಡ್ಲಾ ಸಂಘಟನೆ ಬಾಂಧವ್ಯ ಬೆಸೆಯುವ ಕೆಲಸದೊಂದಿಗೆ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿದೆ ಎಂದು ಅವರು ಹೇಳಿದರು. ನಮ್ಮ ಜಿಲ್ಲೆಯ ಪ್ರತಿಷ್ಠಿತ ಸೇವಾ ಸಂಸ್ಥೆ ಬಿರ್ವಿರ್ ಕುಡ್ಲಾ ಘಟಕದ ವತಿಯಿಂದ ಅದರ ಅಧ್ಯಕ್ಷರು ಪ್ರಮುಖರಾದಂತ ಉದಯ ಪೂಜಾರಿ ಅವರ ನೇತೃತ್ವದಲ್ಲಿ ಅವರ ಇಡಿ ತಂಡದವರು ಇವತ್ತು ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರದ ಅಧ್ಯಕ್ಷರು ಸಾಯಿರಾಮ್ ಅವರ ಮುಂದಾಳತ್ವದಲ್ಲಿ, ಅದೇ ರೀತಿ ಮೂಡದ ಅಧ್ಯಕ್ಷರಾಗಿರುವಂಥ ರವಿಶಂಕರ್ ಮಿಜಾರ್ ಮತ್ತು ನಮ್ಮ ಶೇಖರ್ ಪೂಜಾರಿ ಅವರು, ಅದೇ ರೀತಿ ಇನ್ನೋರ್ವ ಪ್ರಮುಖರಾದಂಥ ಜಗದೀಪ್ ಸುವರ್ಣ ಅವರು ಮತ್ತು ಇಡೀ ಬಿರ್ವೇರ್ ಕುಡ್ಲದ ತಂಡ ಚಿಲ್ಂಬಿ ಪರಿಸರದ ನಿವಾಸಿ ನೀರಜಾಕ್ಷಿ ಅಂಥೇಳುವಂಥ ಮಹಿಳೆ ಮತ್ತು ಅವರ ಕುಟುಂಬಸ್ಥರಿಗೆ ಆರೋಗ್ಯದಿಂದ ಬಳಲುತ್ತಿರುವಂಥ ಸಂದರ್ಭದಲ್ಲಿ ಅವರಿಗೊಂದು 50,000 ರೂಪಾಯಿಯ ಮೊತ್ತದ ಚೆಕ್ಕನ್ನು ವಿತರಿಸುವ ಮುಖಾಂತರ ಮಾನವೀಯತೆಯನ್ನು ಮೆರೆದಿದ್ದಾರೆ. ನಿಜಕ್ಕೂ ನಾನು ಬಿರ್ವೇರ್ ಕುಡ್ಲದ ಘಟಕದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. 10 ಕಾರ್ಯಕ್ರಮದಲ್ಲಿ, ಅವರ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ 16 ಬಾರಿ ಈ ರೀತಿಯ ಚೆಕ್ಗಳನ್ನು ವಿತರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅವರು ಯಾವ ವ್ಯಕ್ತಿ ಭಾಳ ಸಂಕಷ್ಟದಲ್ಲಿದ್ದಾರೆ ಅದನ್ನು ಹೋಗಿ ಅವರನ್ನು ವಿಮರ್ಶೆ ಮಾಡಿ ಅವರಿಗೆ ಈ ಮೊತ್ತವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಬಹುತೇಕ ಹಲವಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಹಲವು ಕುಟುಂಬಗಳ ಕಣ್ಣೀರು ಒರೆಸುವಂಥ ಕೆಲಸ ಕಾರ್ಯಗಳನ್ನು ಬಿರ್ವೇರು ಕುಡ್ಲದ ಈ ಕೆಲಸ ಅತಿ ಒಂದು ಅಭಿನಂದನಾರ್ಹ ಅಂತ ಹೇಳುವ ಮಾತನ್ನು ನಾನು ಹೇಳಬೇಕು. ಸರ್ಕಾರದ ವತಿಯಿಂದ ಕೊಡಬೇಕು ಅಂತೇಳಿ ಆದರೆ ಇನ್ನಿತರ ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಆದರೆ ಇಲ್ಲಿ ಅವರ ತಂಡದ ಸದಸ್ಯರು ನೇರವಾಗಿ ಮನೆಯ ಪರಿಸ್ಥಿತಿ ಮತ್ತು ವಾತಾವರಣವನ್ನು ಗಮನದಲ್ಲಿಟ್ಟುಕೊಂಡು ಇದು ಕೊಡುವಂಥ ಕೆಲಸ ಕಾರ್ಯಗಳು, ಅದರಲ್ಲಿ ಕೂಡ ಪ್ರತಿ ತಿಂಗಳ ಹಾಗೆ ಅವರು ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಹಾಗಾಗಿ ಇವರ ಈ ಕೆಲಸ ಕಾರ್ಯಗಳಿಗೂ ಮುಂದಿನ ದಿನಗಳಲ್ಲಿ ಕೂಡ ಅತೀವವಾಗಿ ಇದೇ ರೀತಿಯ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಕು. ಬಿರುವೇರು ಕುಡ್ಲದಕ್ಕೆ ಗೋಕರ್ಣನಾಥೇಶ್ವರ ಕ್ಷೇತ್ರದ ಎಲ್ಲ ದೇವರುಗಳು ಅವರಿಗೆ ಶಕ್ತಿಯನ್ನು ಕೊಡಬೇಕು, ಆರೋಗ್ಯವನ್ನು ಕೊಡಬೇಕು, ಆಯುಷ್ಯವನ್ನು ಕೊಡಬೇಕು. ಇನ್ನಷ್ಟು ಇದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆ ಭಗವಂತ ಪ್ರೇರಣೆಯನ್ನು ಕೊಟ್ಟು ಮಂಗಳೂರಿನ ಪರಿಸರದಲ್ಲಿ ಇನ್ನಷ್ಟು ಜನರಿಗೆ ಜನರ ಕಣ್ಣೀರು ಒರೆಸುವಂಥ ಕೆಲಸ ಕಾರ್ಯಗಳು ಅವರ ಮುಖಾಂತರ ಆಗಲಿ ಅಂತೇಳುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಗೌರವಾನ್ವಿತ ಕ್ಷೇತ್ರದ ಅಧ್ಯಕ್ಷರಾದಂಥ ಸಾಯಿರಾಮ್ ಅವರಿಗೆ, ಶೇಖರ್ ಪೂಜಾರಿ ಅವರಿಗೆ, ಟ್ರಸ್ಟಿಗಳು ಶೇಖರ್ ಪೂಜಾರಿಗಳು ಮತ್ತು ಜಗದೀಪ್ ಸುವರ್ಣ ಅವರಿಗೆ, ರವಿಶಂಕರ್ ಮಿಜಾರಿಗೂ ಮತ್ತು ಉದಯ್ ಪೂಜಾರಿ ಬಿರ್ವೇರ್ ಕುಡ್ಲದ ಪ್ರಮುಖರು ಮತ್ತು ಎಲ್ಲ ಬಿರ್ವೇರ್ ಕುಡ್ಲದ ತಂಡದ ಪ್ರಮುಖರಿಗೆ ನಾನು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ವೇಳೆ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದ ಸಾಯಿರಾಮ್, ಮೂಡ ಅಧ್ಯಕ್ಷ ರವಿಶಂಕರ್ ಮಿಜಾರ್, ಬಿರ್ವೇರ್ ಕುಡ್ಲಾ ಸ್ಥಾಪಕಾಧ್ಯಕ್ಷ ಉದಯ್ ಪೂಜಾರಿ ಬಳ್ಳಾಲ್ಬಾಗ್, ವಸಂತ್ ಪೂಜಾರಿ, ಜಗದೀಪ್ ಸುವರ್ಣ, ರಾಕೇಶ್ ಪೂಜಾರಿ ಬಳ್ಳಾಲ್ಬಾಗ್, ಶೇಖರ್ ಪೂಜಾರಿ, ರಾಕೇಶ್ ಸಾಲಿಯಾನ್ ಚಿಲಿಂಬಿ, ಲೋಹಿತ್ ಗಟ್ಟಿ, ಕಿಶೋರ್ ಬಾಬು, ರಾಮ್ಪ್ರಸಾದ್ ಎಕ್ಕೂರು, ಲಕ್ಷ್ಮೀ ಸುವರ್ಣ, ರೋಷನ್ ಮಿನೇಜರ್ಸ್, ಪ್ರಾಣೇಶ್ ಬಂಗೇರ, ದಿನಿಲ್ ಬಳ್ಳಾಲ್ಬಾಗ್, ಗಣೇಶ್ ಚಿಲಿಂಬಿ, ಕಿರಣ್ ಉರ್ವ ಮೊದಲಾದವರು ಉಪಸ್ಥಿತರಿದ್ದರು.